ಅದು ಹೊಸ ಚೈತನ್ಯ, ಗುರುಪು, ಹುಮ್ಮಸ್ಸು ಮತ್ತು ನಾಡಿನ ಕೆಲಸ ಮಾಡಲಿಕ್ಕೆ ಮೊದಲ ಪತ್ರಕರ್ತರು ಬಹಳ ದೊಡ್ಡ ಶ್ರಮವನ್ನು ಕೊಟ್ಟಿದ್ದಾರೆ. ಕಾರಣ ಏನಂದರೆ, ಕಳೆದ ಒಂದೂವರೆ ವರ್ಷದ ಹಿಂದೆ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಡುವಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ವಿಶಿಷ್ಟವಾದಂಥ ವಿಭಿನ್ನವಾದಂತಹ ಚಳುವಳಿಗೆ ಮುಖ್ಯ ಕಾರ್ಯಕರ್ತರು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಉಮಾಶಂಕರ್ ಅವರು. ಅವತ್ತು ಅವ್ರ ಊರಿನ ಕೆರೆಯನ್ನು ಆಮಂತ್ರಣ ಮಾಡಿ 34 ದಿನಗಳ ಕಾಲ ಕೆರೆ ಹೋರಾಟ ಮಾಡಿದ್ರ ಫಲವಾಗಿ 400 ಹೆಚ್ಚು ಕೆರೆಗಳು ತುಂಬಿದ್ರು. ಅದಕ್ಕೆ ನಾನು ಮಂಡ್ಯ ಜಿಲ್ಲಾ ಘಟಕಕ್ಕೆ ಮತ್ತು ಮಂಡ್ಯ ಜಿಲ್ಲೆಯ ಮಾಧ್ಯಮದವರಿಗೆ ನಾನು ತುಂಬುರುದಿಂದ ಕೃತಜ್ಞತೆಯನ್ನು ಅರ್ಪಿಸಿ, ಇವತ್ತು ಏನು ಮಾಡಿದರೆ ಮತ್ತೊಂದು ನನಗೆ ಒಂದು ಜವಾಬ್ದಾರಿಯನ್ನು ಮಂಡ್ಯ ಜಿಲ್ಲಾಧ್ಯಕ್ಷರು ನನಗೆ ಕೊಟ್ಟಿದ್ದಾರೆ. ಬಹುಶಃ ಒಂದು 15 ದಿನಗಳ ಹಿಂದೆ ಮಂಡ್ಯ ಜಿಲ್ಲೆಯ KRSನ ಆಸುಪಾಸು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅನ್ನೋದನ್ನು ನನ್ನ ಗಮನಕ್ಕೆ ತಂದರು. ಅದಾದಮೇಲೆ ನಾವು ಅದು ಹಿಂದೆ ಬಿದ್ದಾಗ ಬಹಳ ಗಂಡಾಂತರಕಾರಿಯಾದಂಥ ವಿಚಾರಗಳು ಹೊರಬಂದವು. ಬಹುಶಃ 25/9/2018 ಒಂದು ಭಾರಿ ಶಬ್ದ ಬರುವಂಥದ್ದೇ. ಆ ಶಬ್ದದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಏನಿದು ಶಬ್ದ ಅಂತೇಳಿ ಆ ಹಿನ್ನೆಲೆಯನ್ನು ಹುಡುಕಾಟ ಮಾಡಿದಾಗ ಗಣಿಗಾರಿಕೆಯ ಒಂದು ಆಳವಾದಂಥ ಕಲ್ಲನ್ನು ಸ್ಫೋಟ ಮಾಡಿದ್ದು ಅಂತ ಹೇಳುವಂಥ ಒಂದನ್ನು ವರದಿ ಬೀಚಿ ಬರ್ತದೆ. ಆ ಸಂದರ್ಭದಲ್ಲಿ ಅವರು ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರಕ್ಕೆ ಮಾಹಿತಿ ರವಾನೆ ಮಾಡ್ತಾರೆ. ಅವರು ಬಂದು ಒಂದು ಸ್ಥಳ ಪರಿಶೀಲನೆ ಮಾಡಿ 80 ಅಣೆಕಟ್ಟು 6 ಸೆಕೆಂಡ್ಗಳ ಕಾಲ ಕಂಪನಕ್ಕೊಳಗಾಗಿದೆ ಎನ್ನುವಂಥ ಒಂದು ರಿಪೋರ್ಟನ್ನು ಕೊಟ್ಟರು. ಹಾಗೆ ಅವರು ಜಿಲ್ಲಾಧಿಕಾರಿಗಳು 27/9 ಇಲ್ಲಿ ಗಣಿಗಾರಿಕೆ ನಡೆಸಬಾರ್ದು, ಇದು ಗಣಿಗಾರಿಕೆ ನಡೆಸುವ ಸ್ಥಳ ಅಲ್ಲ, 20 ಕಿಲೋಮೀಟರ್ ಆಗ್ತದೆ ಯಾವುದೇ ಗಣಿಗಾರಿಕೆ ಮಾಡಬಾರ್ದು ಅನ್ನುವಂಥ ಸ್ಪಷ್ಟ ಆದಂಥ ಆದೇಶವನ್ನು ಕೊಡ್ತಾರೆ. ಈ ಆದೇಶವನ್ನು ಉಲ್ಲಂಘಿಸಿ ಗಣಿಗಾರಿಕೆ ಎಗ್ಗಿಲ್ದೇ ಸಾಗದಂಥ ಸಂದರ್ಭದಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಸೇರಿದಂತೆ ಅನೇಕರು ಇದಕ್ಕೆ ವಿರುದ್ಧವಾದಂತೆ ತಿರುಗಿಬಿಡ್ತಾರೆ. ಆಗ ಕಣ್ಣೊರೆಸುವ ತಂತ್ರವಾಗಿ 144 ಮಾಡಿದ್ದೇವೆ ಎನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮತ್ತೊಂದು ಬಾರಿ ಬೀಗವನ್ನು ಜಡಿತೇವೆ ಅಂತ ಹೇಳ್ತಾರೆ. ಆದರೆ ಇವತ್ತಿಗೂ ಕೂಡ ಅಲ್ಲಿ ರಾತ್ರೋರಾತ್ರಿ ಎಗ್ಗಿಲ್ದೇ ಅವ್ಯಾಹತವಾದಂಥ ಗಣಿಗಾರಿಕೆ ನಡೀತಾ ಇರೋದಕ್ಕೆ ನಮ್ಮಲ್ಲಿ ಸಾಕ್ಷಿ ಪುರಾವೆ ಇದೆ. ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರು ವಿಶ್ವೇಶ್ವರ ಕೌಶಲ್ಯವನ್ನು ಬಳಸಿ ಇವತ್ತು 3 ಕೋಟಿಗೂ ಹೆಚ್ಚು ಜನ ನೀರು ಕುಡಿಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. 5 ಲಕ್ಷಕ್ಕೂ ಎಕರೆ ನೀರಿಗೆ ಕೃಷಿ ಯೋಗ್ಯಕ್ಕೆ ಉಪಯೋಗ ಆಗ್ತಾ ಇದೆ. 3.5 ಲಕ್ಷ ಕೈಗಾರಿಕೆಗಳು ಅದನ್ನು ಫಲವನ್ನು ಉಣ್ತಾ ಇದೆ. ಜನ ಜೀವನಾಡಿಗಳು ಅದರ ಉಪಯೋಗವನ್ನು ಪಡಿತಾ ಇದೆ. ಆದರೆ ಕೆಲವೇ ಇಡೀ ಮಂದಿ ಅಷ್ಟು ಯಾರೋ ಪಟ್ಟಭದ್ರರು, ಅದು ಯಾವುದೇ ರಾಜಕೀಯ ಪಕ್ಷದವ್ರು ನಮಗೆ ಚಿಂತನೆ ಇಲ್ಲ. ನಾವು ಯಾವುದೇ ರಾಜಕೀಯ ಪಕ್ಷದ ವಿರುದ್ಧ ಅನ್ನೋದು ಪರನೂ ಅಲ್ಲ. ಆದರೆ ಒಂದು ಐತಿಹಾಸಿಕ ಅಣೆಕಟ್ಟನ್ನು 100ಕ್ಕೂ ಹೆಚ್ಚು TMC ನೀರನ್ನು ಸಂಗ್ರಹಣಾ ಸಾಮರ್ಥ್ಯ ಇರುವಂಥ ಬಳಿ ಗಣಿಗಾರಿಕೆ ನಡೆಸುವಂಥದ್ದು ಎಷ್ಟು ಸರಿ ಅಂತ ಅನ್ನೋದು